ಅವ್ರಿಗೆ ಹಾಲು ಮಾತ್ರ ಕೊಡಿ, ಬೇರೆ ಯಾವ ಪದಾರ್ಥನೂ ಕೊಡೋದು ಬೇಡ. ನಾನು ಮತ್ತೆ ಸಂಜೆ ಬಂದು ನೋಡ್ತೇನೆ. ಸಂಗೀತ, ಈಗ ಅಪ್ಪ ಹೇಗಿದ್ದಾರೆ? ಏನು ಅಂತ ಹೇಳಿ ರಘು. ಒಟ್ಟಿನಲ್ಲಿ ನಮ್ ಟೈಮ್ ಸರಿಯಿಲ್ಲ ಅಷ್ಟೆ. ಸಂತೋಷದ ದಿನಗಳೇ ನಮ್ ಮುಂದೆ ತುಂಬಿಕೊಂಡಿರ್ತವೆ ಅನ್ಕೊಂಡಿದ್ದೆ, ಆದ್ರೆ ಏನೆಲ್ಲ ಆಗೋಯ್ತು ಸಂಗೀತ? ಎಂಗೇಜ್ಮೆಂಟ್ ಮುರಿದ ಬಿದ್ದಿದ್ದಕ್ಕೆ ನನಗೆ ಬೇಜಾರಾಯ್ತ ರಘು. ಇಲ್ಲ ಸಂಗೀತ, ನಿಮ್ ತಂದೆಗೆ ಈಗೆಲ್ಲ ಆಯ್ತಲ್ಲ ಅಂತ ನನ್ಗೆ ಬೇಜಾರಾಯ್ತು ಅಷ್ಟೆ. ಕೆಟ್ಟ ಘಟನೆಗಳು ನಮ್ಮನ್ನ ಎಷ್ಟು ಬೇಗ ಆವರಿಸ್ಕೊಂಡ್ಬಿಡುತ್ತಲ್ವ ರಘು. ನಾವು ಊಹಿಸ್ಕೊಳ್ಳೋದಕ್ಕೂ ಸಾಧ್ಯನೇ ಆಗೋದಿಲ್ಲ, ಅಷ್ಟು ಬೇಗ ನಾವು ಸೋಲೋ ಹಾಗೆ ಮಾಡಿಬಿಡುತ್ತದು. ಹಾಗಂತ ನಾವು ಆ ಸೋಲನ್ನು ಒಪ್ಕೋಬಾರ್ದು ಸಂಗೀತ. ಏನೇ ಕಷ್ಟ ಬಂದರೂ ಅದನ್ನು ಧೈರ್ಯದಿಂದ ಎದುರಿಸ್ಬೇಕು. ಕಣ್ಣೀರಿಗೆ ಎದುರಿಸೋ ಶಕ್ತಿ ಇರಲ್ಲ ರಘು, ಜಾರೋ ಶಕ್ತಿ ಮಾತ್ರ ಇರುತ್ತೆ. ಪ್ಲೀಸ್ ಸಂಗೀತ, ಇಂಥ ಟೈಮಲ್ಲಿ ನೀನು ಧೈರ್ಯವಾಗಿರ್ಬೇಕು, ಪ್ರತಿಯೊಬ್ಬರಿಗೂ ನೀನು ಧೈರ್ಯ ತುಂಬಬೇಕು. ನಮ್ಮ ಸಂತೋಷ ನಾ ದೇವ್ರ ಕೈಲೂ ಸಹಿಸ್ಕೊಳಕ್ಕಾಗಲಿಲ್ಲ ಅನ್ಸುತ್ತೆ, ಅದಕ್ಕೆ ಈ ರೀತಿ ಎಲ್ಲ ಮಾಡಿಬಿಟ್ಟ. ಅದೇನೇ ಬರಲಿ, ನಾನು ನಿನ್ನ ಜೊತೆ ಇರ್ತೀನಿ. ಬೇಡ ರಘು, ನನ್ನಿಂದ ನೀನು ನಿನ್ನ ಜೀವನ ಹಾಳು ಮಾಡ್ಕೊಳ್ಳೋಕೆ ಬೇಡ. ಅಂದ್ರೆ ಏನು ಹೇಳ್ತಾ ಇದೆಯಾ ಸಂಗೀತ? ನೀನು ಬೇರೆ ಯಾರನ್ನಾದ್ರೂ ಮದುವೆ ಮಾಡ್ಕೊ. ತಂದೆ ಸಂಪೂರ್ಣವಾಗಿ ಗುಣ ಆಗೋವರೆಗೂ ಮದುವೆ ಆಗೋದಿಲ್ಲ ರಘು. ಡಾಕ್ಟರ್ಸ್ ಹೇಳಿದ್ದಾರೆ ರಿಕವರ್ ಆಗೋದಕ್ಕೆ ಎಷ್ಟು ದಿನ ಬೇಕಾಗುತ್ತೋ ಹೇಳಕ್ಕಾಗಲ್ಲ ಅಂತ. ಅಲ್ಲಿವರೆಗೂ ಕಾಯ್ತೀನಿ ಸಂಗೀತ, ಕಾಯ್ತೀನಿ ನಿನಗೋಸ್ಕರ. ನನ್ನ ಜೀವನ ಪೂರ್ತಿ ಬೇಕಾದ್ರೂ ಕಾಯ್ತೀನಿ. ಹಾಗಲ್ಲ ರಘು, ಶಾಸ್ತ್ರಿಗಳು ನಿನ್ ಮದ್ವೆ ಒಂದು ವರ್ಷದ ಒಳಗೆ ಆಗ್ಲೇಬೇಕು ಅಂತ ಹೇಳಿದಾರಲ್ಲ. ಅದಕ್ಕೆ ನಾನ್ ಬೇರೆ ಹುಡುಗಿನ ಮದುವೆ ಆಗ್ಬೇಕಾ ಸಂಗೀತ? ನಾನ್ ಬದುಕ್ತಾ ಇರೋದು ನನಗೋಸ್ಕರ ಅಲ್ಲ, ನಿನ್ಗೋಸ್ಕರ. ನನ್ ಮೇಲೆ ನಿಜವಾಗ್ಲೂ ನಿನಗೆ ಗೌರವ ಇದೆ ಅನ್ನೋದಾದ್ರೆ ಯಾವತ್ತೂ ಈ ರೀತಿ ಮಾತಾಡ್ಬೇಡ ಸಂಗೀತ. ಜೀವನದಲ್ಲಿ ಬೇವು ಬೆಲ್ಲ ಅನ್ನೋ ಸಿಹಿ ಕಹಿ ಘಟನೆಗಳು ನಡೀತಾನೆ ಇರ್ತವೆ. ಅದಕ್ಕೋಸ್ಕರ ನಮ್ಮ ಹೃದಯದಲ್ಲಿರೋ ಪ್ರೀತಿನ ಮರೆಯೋದಕ್ಕಾಗುತ್ತಾ ಸಂಗೀತ? ಕಷ್ಟ ಅಂತ ತನ್ನ ಎತ್ತ ಮಕ್ಕಳನ್ನ ಮಾರ್ಕೊಳ್ಳೋ ತಂದೆ ತಾನೆ ನಾನು ನೋಡಿದ್ದೀನಿ, ಆದರೆ ಕಷ್ಟ ಅಂತ ತನ್ನ ಪ್ರೀತಿಯಿಂದ ಮರೆಯೋರನ್ನ ನಾನು ಯಾವತ್ತೂ ನೋಡಿಲ್ಲ. ಸುಮ್ಮನೆ ಇನ್ನೇನೋ ಯೋಚನೆ ಮಾಡೋದಕ್ಕೆ ಹೋಗಬೇಡ, ತಗೋ ಹಣ. ರಘು, ಹಣ ನನ್ಗೆ ಯಾಕೆ? ಹಾಸ್ಪಿಟಲ್ ಖರ್ಚಿದ್ದೇ ಇರುತ್ತಲ್ವಾ, ಅದಕ್ಕೆ. ಬೇಡ ರಘು, ನನ್ ದುಡ್ಡೆಲ್ಲ ಏನು ಬೇಡ. ನನ್ನ ಹತ್ರನೇ ಸಂಕೋಚನ, ನನ್ಗೆಲ್ಲ ವಿಷಯ ಗೊತ್ತಿದೆ, ತಗೋ. ಅಲ್ಲ ರಘು, ಅದು ತಗೋ ಅಂದ್ರೆ ತಗೋಬೇಕು. ಏನಾದ್ರು ಸಮಸ್ಯೆ ಇದ್ರೆ ಫೋನ್ ಮಾಡು. ಸರಿ, ನಾನೇನು ಬರಲ್ಲ. ಪರಿಸ್ಥಿತಿಯಲ್ಲಿ ನಾನು ಯಾವುದಾದ್ರೂ ಒಂದು ಗಟ್ಟಿ ನಿರ್ಧಾರ ತಗೊಳ್ಳೇಬೇಕು. ಆದಷ್ಟು ಬೇಗ ಈ ಮದುವೆ ನಡೆದ್ರೇನೆ ಎಲ್ಲರೂ ಸಂತೋಷವಾಗಿರೋದಕ್ಕೆ ಸಾಧ್ಯ. ಇಷ್ಟರಲ್ಲೇ ರಾಶಿಂಗ್ ಕೊಟ್ಟು ನಿನ್ನ ಮದುವೆ ಮಾಡ್ತಾ ಇದ್ದೀನಿ. ನನ್ನಿಂದ ನನ್ನ ತಂದೆ ನಿದ್ರಿಸೋ ಶಕ್ತಿ ಇಲ್ಲ, ಹಾಗಂತ ಸಿತಾರನ ಮರೆತು ಬದುಕೋ ಶಕ್ತಿನೂ ನನಗಿಲ್ಲ.
ವಿಷಯನ ಹೀಗೆ ಬಿಟ್ಟರೆ ನನ್ನ ತಂದೆ ಪ್ರೀತಿ ನನ್ನ ಕಟ್ಟಾಕುತ್ತೆ. ಯಾವುದೋ ಒಂದು ಹಂತದಲ್ಲಿ ನಾನು ರಾಶಿ ಕುತ್ತಿಗೆಗೆ ತಾಳಿ ಕಟ್ಟೋ ಸಂದರ್ಭ ಕೂಡ ಬಂದರೂ ಬರಬಹುದು. ಆ ರೀತಿ ಆಗಬಾರ್ದು, ನಾನು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಸತ್ಯ ಏನು ಅಂತ ಸಿತಾರಾಗೆ ತಿಳಿಸಲೇಬೇಕು. ಅವಳಿರೋ ಈಗಿನ ಪರಿಸ್ಥಿತಿನಲ್ಲಿ ನನ್ನ ಅವಳು ಕ್ಷಮಿಸ್ತಾಳ ಇಲ್ಲ? ಸತ್ಯ ತಿಳಿಸೋದಕ್ಕಿಂತ ಮುಂಚೆ ನಾನು ಆ ಕೆಲಸ ಮಾಡಲೇಬೇಕು. ಆ ಕೆಲಸ ಮಾಡಲೇಬೇಕು. ನನ್ನ ತಂದೆ ಪ್ರೀತಿ ನನ್ನನ್ನು ಬಂಧಿಸೋಕ್ಕಿಂತ ಮುಂಚೆ ನಾನು ಆ ಕೆಲಸ ಮಾಡಲೇಬೇಕು. ಆ ಕೆಲಸನ ಮಾಡಲೇಬೇಕು. ನಮ್ಮ ತಂದೆ ಆಕ್ಸಿಡೆಂಟ್ ಬಗ್ಗೆ ಇನ್ಫಾರ್ಮೇಶನ್ ಬೇಕಿತ್ತು ಸರ್. ಮಿಸ್ಟರ್ ಕಾಂತರಾಜ್, ಡಾಕ್ಟರ್ ನಂದಕುಮಾರ್ ಅವ್ರ ಫೈಲ್ ತಮ್ಮರಿ. ಓಕೆ ಸರ್. ತಂದೆ ಆಕ್ಸಿಡೆಂಟ್ ಫೈಲ್ ನಲ್ಲಿ ಯಾವುದೋ ಹೆಂಗ್ಸಿನ್ ಸ್ಟೇಟ್ಮೆಂಟ್ ಇದೆಯಲ್ಲ ಸರ್. ಹೌದು ಮೇಡಮ್, ಯಾವುದೋ ಒಂದು ಹೆಂಗ್ಸು ನಿಮ್ ತಂದೆ ಹತ್ರ ಡ್ರಾಪ್ ತಗೊಂಡಿದ್ದಾರೆ. ಡ್ರಾಪ್ ತಗೊಂಡಿರೋ ತಪ್ಪಿಗೆ ಅವ್ರ ಆಸ್ಪತ್ರೆಯಲ್ಲಿ ಇರಬೇಕಾಗಿ ಬಂತು. ನೀವೇನಿಲ್ಲಿ ಸರ್? ಮೇಡಮ್ ಅವ್ರಿಗೆ ಗೊತ್ತಾ? ಹೌದು, ಇವ್ರ ತಂದೆ ನಂಗೆ ತುಂಬಾ ಪರಿಚಯ. ಅದು ಸರ್, ನಮ್ಮ ತಂದೆಗೆ ಆಕ್ಸಿಡೆಂಟ್ ಆಗಿದೆ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ ಅಂತ ಬಂದೆ. ನಿಮ್ ತಂದೆಗೆ ಆಕ್ಸಿಡೆಂಟ್ ಆಗಿದೆಯಾ? ಹೌದು, ಈಗ ಅವರು ಕೋಮಾ ಸ್ಟೇಜ್ ಅಲ್ಲಿದ್ದಾರೆ. ಸರಿ, ಚೇಂಬರ್ಗೆ ಬನ್ನಿ, ಮಾತಾಡೋಣ. ಬನ್ನಿ. ಥ್ಯಾಂಕ್ ಯು. ಹೇಳಿ ಸಂಗೀತ. ಅದೇ, ನಮ್ಮ ತಂದೆ ಆಕ್ಸಿಡೆಂಟ್ ವಿಷಯ ಮಾತಾಡೋಣ ಅಂತ ಬಂದೆ. ಆಕ್ಸಿಡೆಂಟ್ ಆದಾಗ ನಮ್ಮ ತಂದೆ ಜೊತೆಲಿ ಯಾವುದೋ ಒಂದು ಹೆಂಗಸಿದ್ಲು ಅಂತ ಈಗ ನನಗೆ ಗೊತ್ತಾಯ್ತು. ಅಷ್ಟೇ ಅಲ್ಲ, ಆ ಹೆಂಗಸು ನನ್ನ ತಂದೆಗೂ ಅವಳಿಗೂ ಪರಿಚಯನೇ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ನಿಮಿಷ. ಕಾಂತರಾಜು, ನಂದಕುಮಾರ್ ಅವರು ಫೈಲ್ ತಗೊಂಬನ್ನಿ. ಹೌದು, ಈ ರಿಪೋರ್ಟ್ ಅಲ್ಲಿ ಕೂಡ ನೀವು ಹೇಳಿದಾಗೇನೆ ಇದೆ. ಅದೇ ನಾನು ಹೇಳಿದ್ದು. ನಿಮ್ಗೆ ಆ ಹೆಣ್ಣು ಮೇಲೆ ಅನುಮಾನ ಇದೆಯಾ? ಹೌದು, ನನ್ಗೆ ಯಾಕೋ ಆ ಹೆಂಗಸಿನ ಮೇಲೆ ಅನುಮಾನ. ಸರ್ ಪ್ಲೀಸ್, ನೀವೇ ಖುದ್ದಾಗಿ ಈ ಕೇಸ್ನ ಹ್ಯಾಂಡಲ್ ಮಾಡಬೇಕು. ನೋಡಿ ಸಂಗೀತ ಅವರೇ, ಡಾಕ್ಟರ್ ನಂದಕುಮಾರ್ ಅವರು ನನ್ನ ಆತ್ಮೀಯ ಸ್ನೇಹಿತರು, ತುಂಬಾ ಬೇಕಾದವರು. ಅದು ಅಲ್ಲದೆ ನಮ್ಮ ತಾಯಿ ಪೇಷಂಟ್ ಕೂಡ ಅವ್ರ ಹತ್ರ. ನೀವು ಏನು ವರಿ ಮಾಡ್ಕೋಬೇಡಿ, ಧೈರ್ಯವಾಗಿರಿ, ನಾನೇ ಖುದ್ದಾಗಿ ಈ ಕೇಸ್ನ ನಾನು ಹ್ಯಾಂಡಲ್ ಮಾಡ್ತೀನಿ. ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀನಿ, ಓಕೆನಾ? ಥ್ಯಾಂಕ್ ಯು ಸೋ ಮಚ್. ನೀವು ಮುಂದೆ ಹೋಗಿರಿ, ನಾನೇ ಹಾಸ್ಪಿಟಲ್ ಬಂದು ಎನ್ಕ್ವೈರಿ ಮಾಡ್ತೇನೆ. ಓಕೆ, ಓಕೆನಾ? ಥ್ಯಾಂಕ್ ಯು. ಎಸ್ ಐ,
ಲೇಡಿ ಹೆಸರೇನಂತಂದ್ರೆ? ರಾಶಿ, ಓದ್ತಾ ಇದೀಯಾ? ನಾನು ಓದ್ತಾ ಇರೋದ್ ನೋಡಿನೂ ಓದ್ತಾ ಇದೀಯಾ ರಾಶಿ ಅಂತ ಕೇಳ್ತಿದ್ಯಾ ಅಂದ್ರೆ ಏನೋ ಮುಖ್ಯವಾದ ವಿಷಯ ಕೇಳೋದಿಕ್ಕೆ ಬಂದಿದ್ಯಾ. ಆ ವಿಷಯ ಏನು ಅಂತ ನಾನೇ ಹೇಳ್ತೀನಿ, ಜೊತೆಗೆ ಪ್ರಶ್ನೆನು ಕೇಳ್ತೀನಿ. ನೀನ್ ಮಾತಾಡೋದಕ್ ಬಂದಿರೋದು ನಮ್ ಮದ್ವೆ ವಿಷಯ ತಾನೆ? ನನ್ನ ಮದ್ವೆ ಆಗೋದಿಕ್ಕೆ ನಿನ್ಗೆ ಇಷ್ಟ ಇದೆಯಾ ಸಂತು? ಈಗ ಇದೇ ಪ್ರಶ್ನೆ ನಾನು ನಿನಗ್ ಕೇಳ್ತಾ ಇದ್ದೀನಿ, ನನ್ನ ಮದ್ವೆ ಆಗೋಕ್ಕೆ ನಿನಗೆ ಇಷ್ಟ ಇದೆಯಾ? ಇಲ್ಲಿ ನನ್ನ ಇಷ್ಟಕ್ಕಿಂತ ದೊಡ್ಡೋರ್ ಇಷ್ಟನೇ ಮುಖ್ಯ. ಅವ್ರು ಏನೇ ತೀರ್ಮಾನ ತಗೊಂಡ್ರು ಈ ಮನೆ ಒಳ್ಳೇದಕ್ಕೋಸ್ಕರನೇ ತೀರ್ಮಾನ ತಗೊಂಡಿರ್ತಾರೆ. ಮನೆ ಒಳ್ಳೇದಕ್ಕೋಸ್ಕರನೇ ಅವ್ರು ತೀರ್ಮಾನ ತಗೊಂಡಿದ್ದಾರೆ, ಅದೇನೋ ಸರಿನೇ. ಆದ್ರೆ ಮದ್ವೆ ಆಗೋರು ನಾವು ತಾನೆ, ನಮ್ಮ ಅಭಿಪ್ರಾಯಗಳು ಮುಖ್ಯ ಅಲ್ವಾ? ಸಂತು, ನಿನ್ನ ಹತ್ರ ಏನು ಮುಚ್ಚು ಮನೆ? ನಾನು ನಿನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಈ ವಿಷಯ ನಿನಗೆ ಹೇಳೋ ಕಾಲ ಆದಷ್ಟು ಬೇಗ ಬರ್ಲಪ್ಪ ಅಂತ ಆ ದೇವ್ರ ಹತ್ರ ಕೇಳ್ಕೊತಾ ಇದ್ದೆ. ಆ ದೇವ್ರಿಗ್ ನನ್ ಮೇಲೆ ಎಂತ ಪ್ರೀತಿ ನೋಡು, ನನ್ ಬೇಡಿಕೆಗೆ ತತಾಸ್ತು ಅಂದ್ಬಿಟ್ಟ. ಮಾವನೇ ನಮ್ಮ ಮದುವೆ ವಿಷಯನ ಪ್ರಸ್ತಾಪ ಮಾಡಿ ನನ್ ಪ್ರಾಬ್ಲಮ್ನ ಅವರೇ ಕ್ಲಿಯರ್ ಮಾಡ್ಬಿಟ್ರು. ನಿನ್ನ ಪ್ರಾಬ್ಲಮ್ ಇನ್ನ ಕ್ಲಿಯರ್ ಆಗಿಲ್ಲ ರಾಶಿ, ಈಗ ಪ್ರಾರಂಭ ಆಗಿದೆ. ಆ ದೇವರು ನಿನ್ನ ಆಸೆಗೆ ತತಾಸ್ತು ಅಂತ ಹೇಳಿಲ್ಲ. ಸಂತು, ಏನು ನಿನ್ ಮಾತಿನ ಅರ್ಥ? ನೀನೇ ಬೇರೊಂದು ಹುಡುಗನ್ನ ಪ್ರೀತಿಸ್ತಾ ಇದ್ದೆ ಅಂತ ತಿಳ್ಕೊ. ಆಗ ಮದುವೆ ವಿಚಾರ ಪ್ರಸ್ತಾಪ ಮನೇಲಾದಾಗ ನಾನೇ ನಿನ್ನ ಪ್ರೀತಿಗೆ ಮುಂದೆ ನಿಂತು ಸಹಾಯ ಮಾಡ್ತಾ ಇದ್ದೆ. ಅಂದ್ರೆ ಈ ಸಹಾಯ ನನ್ನ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ? ಹೌದು ರಾಶಿ, ಐ ಮೀನ್ ಲವ್. ಯಾರ ಅದೃಷ್ಟವಂತೆ, ಯಾರಿಗೂ ಹೇಳಲ್ಲ ಅಂತ ಪ್ರಾಮಿಸ್ ಮಾಡು, ಹೇಳ್ತೀನಿ. ಪ್ರಾಮಿಸ್, ಯಾರಿಗೂ ಹೇಳಲ್ಲ. ನಿನ್ ಪ್ರೀತಿ ಗೆಲ್ಬೇಕು, ನೀನ್ ಚೆನ್ನಾಗಿರ್ಬೇಕು. ಪ್ರಾಮಿಸ್, ಈಗ ಹೇಳು, ಈ ಮನೆಗೆ ಸೊಸೆಯಾಗಿ ಬರೋ ಭಾಗ್ಯವಂತೆ ಯಾರು? ಅವಳ ಹೆಸರು ಸಿತಾರಾ ಅಂತ. ನಾನೀಗ ಇಂಥ ಇಕ್ಕಟ್ಟಿನ ಪರಿಸ್ಥಿತಿ ಸಿಕ್ಕಾಕೊಂಡಿದ್ದೀನಿ, ಹೇಗಾದ್ರೂ ಮಾಡಿ ಇದರಿಂದ ಆಚೆ ಬರ್ತೀನಿ. ಅಲ್ಲಿವರೆಗೂ ಈ ವಿಚಾರ ಯಾರಿಗೂ ತಿಳಿಯೋದು ಬೇಡ. ಸರಿ ಕಣ. ಪ್ರಾಮಿಸ್ ಮಾಡಿದ್ಯಾ, ನೆನಪಿರ್ಲಿ. ಸಂತು, ಗುಡ್ ಲಕ್. ಹಾಯ್ ಸಂಗೀತ ಅವರೇ. ಹಾಯ್.
ಆ ಹೆಂಗಸಿನ ಬಗ್ಗೆ ಇನ್ಫಾರ್ಮೇಶನ್ ಏನಾದರೂ ಸಿಗ್ತಾ? ತುಂಬಾ ಕಿಲಾಡಿ ಕಂಡ್ರೆ ಆ ಹೆಂಗಸು. ಅಂದ್ರೆ ತುಂಬಾ ಸುಲಭವಾಗಿ ಪೊಲೀಸ್ನವ್ರ ಬಾಯಿಗೇನೆ ಗಂಗಾಜಲ ಬಿಟ್ಟಿದ್ದಾಳೆ ಆ ಡಾಲಿ. ಅವಳು ಕೊಟ್ಟಿರೋ ಅಡ್ರೆಸ್ಗೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಹೋಗಿದ್ರು. ಅವಳು ಆ ಅಡ್ರೆಸ್ ಅಲ್ಲಿ ಇಲ್ಲ. ಆ ಅಡ್ರೆಸ್ ಅಲ್ಲಿ ಇರೋದು ಬಾರ್ ಅಂಡ್ ರೆಸ್ಟೋರೆಂಟ್. ಆದ್ರೆ ಸುಳ್ಳು ಅಡ್ರೆಸ್ ಕೊಡುವಂತ ಅವಶ್ಯಕತೆ ಆ ಡಾಲಿಗೆ ಯಾಕೆ ಬಂತು ಅಂತಾನೆ ಗೊತ್ತಾಗ್ತಿಲ್ಲ. ಇದ್ರ ಹಿಂದೆ ಏನೋ ಕತೆ ಇದೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಆ ಡಾಲಿ ಹೆಣದಿರೋ ಕತೆಗೆ ನಾನು ಅಂತ್ಯ ಹಾಡ್ತೀನಿ. ನಮಗ್ ಕೊಟ್ಟಿರೋ ಸ್ಟೇಟ್ಮೆಂಟ್ ಅಲ್ಲಿ ನಂದಕುಮಾರ್ ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಳೆ. ಅಂದ್ರೆ ನಂದಕುಮಾರ್ ಹೆಸರನ್ನ ಮರೆ ಮಾಚಿದಾಳೆ. ಸೊ ಇಲ್ಲಿ ಗೊತ್ತಾಗತ್ತೆ ನಿಮ್ ತಂದೆಗೂ ಆ ಹೆಂಗಸಿಗೂ ತುಂಬಾನೇ ಪರಿಚಯ ಇದೆ ಅಂತ. ಆದ್ರೆ ಅದು ಯಾವ ರೀತಿಯ ಪರಿಚಯ, ಎಷ್ಟರ ಮಟ್ಟಿನ ಪರಿಚಯ ಅಂತ ಮೊದಲು ತಿಳ್ಕೋಬೇಕು. ನಿಮ್ಮ ಹೆಸರು? ಕಾವ್ಯ. ಕಾವ್ಯ ಅವ್ರೆ, ಇಲ್ಲಿ ಡಾಲಿ ಅನ್ನೋರ್ನ ಭೇಟಿ ಮಾಡೋಕೆ ಯಾರ್ಯಾರು ಬರ್ತಾ ಇದ್ರು? ಡಾಲಿ ಅನ್ನೋರ್ನ ಭೇಟಿ ಮಾಡೋಕೆ ಯಾರು ಬರ್ತಾ ಇರ್ಲಿಲ್ಲ, ಆದ್ರೆ ಅವ್ರ ಜೊತೆ ತಮ್ಮ ಇರ್ತಾ ಇದ್ರು. ಏನು ಅವನ ಹೆಸರು? ರಾಕೇಶ್ ಅಂತ ಸರ್. ವಯಸ್ಸು? ವಯಸ್ಸು ಸುಮಾರು 28 ವರ್ಷ ಇರ್ಬೋದು. ಅಂದ್ರೆ ವಯಸ್ಸು ಇದೆ, ಆಯಸ್ಸು ಇದೆ ಅಂದಾಗಾಯ್ತು. ಸಂಗೀತ ಅವ್ರೆ, ನೀವು ಡಾಲಿ ಅನ್ನೋರ್ನ ಒಂದ್ಸಲ ಭೇಟಿ ಮಾಡ್ಬೋದಿತ್ತಲ್ವಾ? ಅದು ನಾವಿದ್ದ ಪರಿಸ್ಥಿತಿಯಲ್ಲಿ ನಮ್ಗೆ ಅದ್ರ ಬಗ್ಗೆ ಯೋಚನೆನೂ ಬರಲಿಲ್ಲ ಸರ್. ಇಟ್ಸ್ ಓಕೆ. ಕಾವ್ಯ ಅವ್ರೆ, ನಿಮ್ಮ ಹಾಸ್ಪಿಟಲ್ ಅಲ್ಲಿ CCTV ಫೆಸಿಲಿಟೀಸ್ ಇಲ್ವಾ? ಇಲ್ಲ ಸರ್, ಹಾಸ್ಪಿಟಲ್ ಓಪನ್ ಆಗಿ 3 ಮಂತ್ಸ್ ಆಯ್ತು, ಇನ್ನೂ ವರ್ಕಿಂಗ್ ನಡೀತಾ ಇದೆ, ಇನ್ನು 1 ತಿಂಗಳಲ್ಲಿ ಎಲ್ಲ ಕಂಪ್ಲೀಟ್ ಆಗತ್ತೆ. ಅಂದ್ರೆ ಡಾಲಿ ಅವ್ರ ಅದೃಷ್ಟ ತುಂಬಾ ಚೆನ್ನಾಗಿದೆ ಅಂತಾಯ್ತು, ಆದ್ರೆ ಇನ್ಮುಂದ ಅವ್ರ ದುರಾದೃಷ್ಟ ಪ್ರಾರಂಭ ಆಯ್ತು ಅಂತಾನೆ ಲೆಕ್ಕ. ಅವ್ರನ್ನ ಕರ್ಕೊಂಡು ಬಂದ್ರೆ ಕಂಡಿಡಿತೀರಾ? ಖಂಡಿತ ಸರ್, ಖಂಡಿತ ಕಂಡಿಡಿತೀನಿ. ಓಕೆ ಫೈನ್. ಸಂಗೀತ ಅವ್ರೆ, ನಿಮ್ ತಂದೆಯವ್ರನ್ನ ನೋಡೋಣ ಬನ್ನಿ. ಹೀಗಾಗಬಾರ್ದಾಗಿತ್ತು, ಅದು ನಿಮ್ಮ ಎಂಗೇಜ್ಮೆಂಟ್ ದಿನಾನೇ. ನೀವೇನು ಯೋಚನೆ ಮಾಡಬೇಡಿ ಸಂಗೀತ ಅವರೆ, ಆ ರಾಕೇಶ್ ಅಡಾಲಿ ಯಾವ ಬಿಲದಲ್ಲಿ ಬಚ್ಚಿಟ್ಕೊಂಡಿದ್ರು ಅವ್ರನ್ನ ಹೊರಗಡೆ ಹೇಳ್ಕೊಂಡು ಬಂದು ನಾನು ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೀನಿ. ಓಕೆ, ನಾನಿನ್ ಬರ್ತೀನಿ.